ಬಯಸುತ್ತೇನೆ. ಕತ್ತಲಿಂದ ಬೆಳಕಿನೆಡೆಗೆ ನಡೆಯುವ ಈ ಬೆಳಕಿನ ಹಬ್ಬಕ್ಕೆ ಎಲ್ಲ ಬಂಧು ಬಾಂಧವರಿಗೂ ದೀಪಾವಳಿಯ ಶುಭಾಶಯಗಳು. ದೀಪಾವಳಿ ಅಂದರೆ ದೀಪಗಳ ಸಾಲು. ಸಾಲು ಸಾಲು ದೀಪ ಹಚ್ಚುವ ಈ ಹಬ್ಬಕ್ಕೆ ದೀಪಾವಳಿ ಅಂತ ಹೆಸರು ಬಂದಿದೆ. ಕೃಷ್ಣನಿಂದ ದುಷ್ಟ ನರಕಾಸುರ ವಧೆಯ ವಿಜಯೋತ್ಸವ, ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆ, ಬಲೀಂದ್ರ ಪೂಜೆ, ಹೀಗೆ ಎಲ್ಲರಿಗೂ ಗೊತ್ತಿರುವಂತೆ ಅನೇಕ ಪೌರಾಣಿಕ ಕಥೆಗಳು ದೀಪಾವಳಿಯ ಜೊತೆ ಸೇರಿಕೊಂಡಿದೆ. ಆದರೆ ದೀಪಾವಳಿಯ ವಿಶಾಲ ಮಹತ್ವವನ್ನು ಉಪನಿಷತ್ತಿನ ಈ ವಾಕ್ಯ ಸರಿಯಾಗಿ ತಿಳಿಸುತ್ತದೆ. ತಮಸೋ ಮಾ ಜ್ಯೋತಿರ್ಗಮಯ. ಇದರ ಭಾವಾರ್ಥ ಅಜ್ಞಾನವೆಂಬ ಕತ್ತಲನ್ನು ಕಳೆದು ಬದುಕಿನಲ್ಲಿ ಸುಜ್ಞಾನವೆಂಬ ಜ್ಯೋತಿಯನ್ನು ಬೆಳಗಿಸುವ ಹಬ್ಬ ದೀಪಾವಳಿ. ತಾನೇ ಉರಿದರೂ ಊರಿಗೆ ಬೆಳಕು ನೀಡುವ ಜ್ಯೋತಿಯಂತೆ ಮನುಷ್ಯ ತಾನು ಇತರರಿಗೆ ಸಹಾಯವಾಗಲಿ ಅನ್ನೋದು ದೀಪಾವಳಿಯ ಅಂತರಾರ್ಥ. ದೀಪದ ಹಬ್ಬ ದೀಪಾವಳಿ ಎಲ್ಲರ ಜೀವನ ಬೆಳಗಲಿ. ಈ ದೀಪಾವಳಿಯು ಎಲ್ಲ ಮನೆಗಳಲ್ಲೂ ಸುಖ, ಶಾಂತಿ, ಸಡಗರ, ನೆಮ್ಮದಿ ತರಲಿ. ಹರಿಯಲಿ ಹೊಸ ಬೆಳಕು, ಬೆಳಗಲಿ ನಿತ್ಯ ಬದುಕು, ಚೆಲ್ಲಲಿ ಹೊಂಬೆಳಕು ನಮ್ಮ ಜೀವನದಲ್ಲಿ. ದೀಪಾವಳಿಯ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ.